ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ದೊಡ್ಡಪತ್ರೆ ಉಪಯೋಗಗಳು ಏನು ಅಂತ ಹೇಳ್ತೀನಿ. ಹೆಲ್ತ್ ಬೆನಿಫಿಟ್ಟು ನೋಡಿ. ದೊಡ್ಡಪತ್ರೆ ಗಿಡ ಇದೆ, ಯಾವ ಥರ ಕಾಣಿಸ್ತೈತೆ ಅಂತ ಒಂದ್ಸಲ ನೋಡ್ಕೊಳ್ಳಿ. ದೊಡ್ಡದಿರುತ್ತೆ ಮತ್ತು ಎಲೆಗಳೆಲ್ಲ ಒಂದು ಸ್ವಲ್ಪ ಮಂದಕ್ಕಿರುತ್ತೆ. ಅದನ್ನೇ ಪಾಟಲ್ಲಿ ಹಾಕ್ಕೊಂಡು ಬೆಳೆಸ್ಕೋಬೋದು. ನೀವು ಪಾಟಲ್ಲಿ ನೀಟಾಗಿ ಬರ್ತದೆ, ನೆಲಕ್ಕೆ ಬೇಕಾದ್ರೂ ಹಾಕಬೋದು. ಇದು ಒಳ್ಳೆ ಆರೋಗ್ಯಕರ ಏನಂತಾರೆ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಅದು ಔಷಧಿ ಮೂಲ ಚೆನ್ನಾಗೈತೆ. ನೀವು ಮನೇಲಿ ಪಾಟಲ್ಲಿ ಹಾಕೋದು ಬರ್ತದೆ. ಇದು ಚಿಕ್ಕ ಮಕ್ಳಿಗೆ ರಸ ಮಾಡಿ ಜೇನುತುಪ್ಪ ಹಾಕಿ ಕುಡಿಸ್ಬೋದು. ಇವಾಗ ನಾನು ಹೇಳ್ಕೊಡ್ತಾ ಇರೋದು ದೊಡ್ಡವ್ರಿಗೆ ಮಾತ್ರ. ತೊಳೆದಿದ್ದೀನಿ ದೊಡ್ಡಪತ್ರೆನ. ಕೆಮ್ಮು, ನೆಗಡಿ, ಶೀತಕ್ಕೆಲ್ಲ ಒಳ್ಳೆಯದಿದ್ದು. ಲವಂಗ, ಮೆಣಸು, ಉಪ್ಪು, ಶುಂಠಿ, 3 ದೊಡ್ಡಪತ್ರೆ ಎಲೆನ ಇಟ್ಬಿಟ್ಟು ತಿನ್ನಬೇಕು, ಅಗಿಬೇಕು ನೀಟಾಗಿ. ಇದು ಕೆಮ್ಮು, ಗಂಟ್ಲು ನೋವು, ಶೀತ ಏನಾರು ಇದ್ದರೆ ಎಲ್ಲ ಕ್ಯೂರ್ ಆಯ್ತದೆ. ದೊಡ್ಡಪತ್ರೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆ ಬೆನಿಫಿಟ್ಟು ನೋಡಿ.